ಇವತ್ತಿನ ವಿಡಿಯೋದಾಗ ನಾವು ಚರ್ಚೆ ಮಾಡನ್ರಿ ವಾಸ ಅವಲೇಹ ಬಗ್ಗೆ. ವಾಸ ಅವಲೇಹ ಅಂದ್ರೆ ಏನು, ಅದ್ರೊಳಗ ಪ್ರಮುಖ ಘಟಕ ದ್ರವ್ಯ ಕೀ ಇಂಗ್ರೀಡಿಯೆಂಟ್ಸ್ ಏನೇನು ಇರ್ತಾವ, ಯಾವ ಕಂಡೀಷನ್ ಆರಾಮ್ ಪಡಿಸ್ಲಿಕ್ಕೆ ನಿಮ್ ಡಾಕ್ಟರ್ ನಿಮ್ಗೆ ಇದನ್ನ ಬರ್ದು ಕೊಡ್ತಾರ, ಡಾಕ್ಟರ್ ನಿಮ್ಗೆ ಇದನ್ನ ಯಾವ ಪ್ರಮಾಣದಾಗ ಯೂಸ್ ಮಾಡ್ಲಿಕ್ಕೆ ಹೇಳ್ತಾರ, ಇದನ್ನ ತಗೊಂಡಾದ್ಮೇಲೆ ನಿಮ್ಗೆ ಏನೇನು ಸೈಡ್ ಎಫೆಕ್ಟ್ ಆಗ್ಬಹುದು, ಯಾರು ಇದ್ರ ಸೇವನೆ ಮಾಡ್ಲಿಕ್ಕೆ ಹೋಗ್ಬಾರ್ದು, ಇದ್ರ ಮೂಲ್ಯ ಎಷ್ಟು, ಎಲ್ಲಿಂದ ನೀವು ಇದನ್ನ ಖರೀದಿ ಮಾಡಬಹುದು, ಕಂಪ್ಲೀಟ್ ಮಾಹಿತಿ ನಾನು ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ನಿಂತ ಎಂಡ್ ತನ ಮಿಸ್ ಮಾಡದೆ ನೋಡಿ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ರೆ ಯೂಟ್ಯೂಬ್ ಚಾನಲ್ ವೆಂಕಟೇಶ್ ಎಚ್ ಪೂಜಾರ್, ಮತ್ತೆ ನಾನು ಡಾಕ್ಟರ್ ವೆಂಕಟೇಶ್ ಎಚ್ ಪೂಜಾರ್. ಬನ್ನಿ ಇವತ್ತಿನ ಚರ್ಚೆಯನ್ನು ಶುರು ಮಾಡೋಣ. ಸೊ ನೋಡ್ರಿ, ವಾಸ ಅವಲೇಹ ಇದು ಒಂದು ಕ್ಲಾಸಿಕಲ್ ಆಯುರ್ವೇದಿಕ್ ಮೆಡಿಸಿನ್. ಕ್ಲಾಸಿಕಲ್ ಆಯುರ್ವೇದಿಕ್ ಮೆಡಿಸಿನ್ ಅಂದ್ರೆ ಏನ್ ನೋಡ್ರಿ, ಯಾವ ಮೆಡಿಸಿನ್ ಬಗ್ಗೆ ನಮ್ಮ ಆಯುರ್ವೇದಿಕ್ ಟೆಕ್ಸ್ಟ್ ಬುಕ್ ಆಗಿರ್ಬೋದು, ಸಂಹಿತ ಆಗಿರ್ಬೋದು, ಅದ್ರ ಒಳಗ ಇದ್ರ ಬಗ್ಗೆ ಉಲ್ಲೇಖ ಸಿಗ್ತೈತಿ. ಯಾಕಂದ್ರೆ ನಮ್ಮ ಆಚಾರ್ಯರು ಮೊದ್ಲ ಇದ್ರ ಬಗ್ಗೆ ಮಾಹಿತಿ ನೀಡಿರ್ತಾರ್ರಿ. ಇದನ್ನ ಯಾವ ರೀತಿ ನೀವು ಪ್ರಿಪೇರ್ ಮಾಡಬೇಕು, ಯಾವ ಪೇಷಂಟಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು, ಕಂಪ್ಲೀಟ್ ಮಾಹಿತಿ ಮೊದ್ಲಿನ ತರನ ನಮ್ಮ ಕಡೆ ಅವೈಲೇಬಲ್ ಇರ್ತೈತಿ. ಅದ್ರ ಸಂಬಂಧ ಇದಕ್ಕ ಕ್ಲಾಸಿಕಲ್ ಆಯುರ್ವೇದಿಕ್ ಮೆಡಿಸಿನ್ ಅಂತ ಕರೀಲಾಗ್ತೈತ್ರಿ. ಮತ್ತೆ ಅವಲೇಹ ನೋಡ್ರಿ, ಇದು ಒಂದ್ ರೀತಿ ಚವನ್ಪ್ರಾಶ್ ತರಾನೇ ಇರ್ತೈತಿ. ಮತ್ತೆ ಇದು ವಾಸ ಅವಲೇಹ ಏನಿದೆ, ಇದು ನಿಮ್ಗ ಶ್ವಾಸಕೋಶ ಸಂಬಂಧಿತ ಯಾವುದೇ ರೀತಿ ಪ್ರಾಬ್ಲಮ್ ಇತ್ತಂದ್ರೆ, ರೆಸ್ಪಿರೇಟರಿ ಡಿಸಾರ್ಡರ್ ಇತ್ತಂದ್ರ ಅದನ್ನ ಆರಾಮ್ ಮಾಡ್ಲಿಕ್ಕೆ ಬೆಸ್ಟ್ ಔಷಧಿ ಅಂತಾನೆ ಹೇಳ್ಬೋದು. ಈಗ ಚರ್ಚೆ ಮಾಡೋಣ ಇದ್ರದ್ದು ಘಟಕ ದ್ರವ್ಯ ಕೀ ಇಂಗ್ರೀಡಿಯೆಂಟ್ಸ್ ಬಗ್ಗೆ. ಸೊ ನೋಡ್ರಿ, ಇದ್ರ ಒಳಗ ವಾಸ ಇರ್ತೈತಿ, ಅದ್ರ ಬೊಟಾನಿಕಲ್ ನೇಮು ಅಡತೋಡ ವಾಸಿಕಾ ಅಂತ. ಮತ್ತೆ ಇದ್ರೊಳಗ ಸರ್ಕರ ಚೀನಿ ಅಂದ್ರೆ ಸಕ್ರೆ ಇರ್ತೈತ್ರಿ. ಮತ್ತೆ ಇದ್ರೊಳಗ ಪಿಪ್ಲಿ ಇರ್ತೈತಿ, ಅದ್ರ ಬೊಟಾನಿಕಲ್ ನೇಮು ಪೈಪರ್ ಲಾಂಗಮ್. ಮತ್ತೆ ಇದ್ರೊಳಗ ಗೋಘೃತ ಹಾಕಿರ್ತಾರ. ಮತ್ತೆ ಇದ್ರೊಳಗ ಮಧು ಅಂದ್ರೆ ಜೇನುತುಪ್ಪ ಹಾಕಿರ್ತಾರೆ. ಸೊ ಇವನ್ನೆಲ್ಲ ಹಾಕಿ ಇದನ್ನ ರೆಡಿ ಮಾಡಿರ್ತಾರ. ಈಗ ಇದ್ರ ರೆಫರೆನ್ಸ್ ಬಗ್ಗೆ ಮಾತಾಡ್ಬೇಕಂದ್ರ ನೋಡ್ರಿ, ಭೈಷಜ್ಯ ರತ್ನಾವಳಿ ರಾಜ್ಯ ಯಕ್ಷ್ಮ ಅಧಿಕಾರ ಚಾಪ್ಟರ್ನ್ಯಾಗ 36-39 ಶ್ಲೋಕ ಒಳಗ ಇದ್ರ ನಮ್ಮ ಆಯುರ್ವೇದಿಕ್ ಟೆಕ್ಸ್ಟ್ ಬುಕ್ ನಾಗ ಇದ್ರ ಬಗ್ಗೆ ಉಲ್ಲೇಖ ಸಿಗ್ತೈತಿ. ಈಗ ಇದ್ರ ಇಂಡಿಕೇಶನ್ ಬಗ್ಗೆ ಚರ್ಚೆ ಮಾಡನ್ರಿ. ಯಾವ ಕಂಡೀಷನ್ ನಿಮ್ ಡಾಕ್ಟರ್ ನಿಮಗೆ ಬರ್ದು ಕೊಡ್ತಾರಂದ್ರ ನೋಡ್ರಿ, ನಿಮ್ಗೆ ಯಾವುದೇ ರೀತಿ ಕೆಮ್ಮು ಐತಂದ್ರ, ನೆಗಡಿ ಆಗೈತಂದ್ರ, ಇಲ್ಲ ನಿಮ್ ಮೂಗ್ ಸೋರಾಕ್ ಕುಂತೈತಂದ್ರ, ನಿಮ್ಗ ಬ್ಲಡ್ ಡಿಸಾರ್ಡರ್ಸ್ ಆಗೈತಂದ್ರ, ಇಲ್ಲ ನಿಮ್ಗ ಆಸ್ತಮಾ ಸಮಸ್ಯೆ ಐತಂದ್ರ, ಇಲ್ಲ ನಿಮ್ಗ ಬ್ರಾಂಕೈಟಿಸ್ ಸಮಸ್ಯೆ ಐತಂದ್ರ, ಬ್ರಾಂಕೈಟಿಸ್ ಅಂದ್ರ ನಿಮ್ಮ ಲಂಗ್ಸ್ ಒಳಗ ಪುಪ್ಪುಸ್ ಒಳಗ ಏನ್ ಟ್ಯೂಬ್ಸ್ ಇರ್ತಾವ ನೋಡ್ರಿ, ಅದ್ರೊಳಗ ಬಾವು ಬಂದ್ಬಿಡ್ತೈತಿ. ಅದ್ರ ಸಂಬಂಧ ನಿಮ್ಗೆ ಉಸಿರಾಡಕ್ ಕಷ್ಟ ಆಗ್ತಿರ್ತೈತಿ. ಅಂತ ಕಂಡೀಷನ್ ಇದನ್ನ ಬರ್ದು ಕೊಡ್ತಾರೆ. ಇಲ್ಲ ನಿಮ್ಗೆ ಎದಿ ಬಹಳ ನೋವು ಆಗಕ್ ಕುಂತೈತಂದ್ರ, ನಿಮ್ಗ ಫ್ಲಾಂಕ್ ಪೇನ್ ಆಗ್ತಾ ಇದೆ ಅಂದ್ರ, ಇಲ್ಲ ನಿಮ್ಗ ಜ್ವರ ಐತಂದ್ರ, ಇಲ್ಲ ನಿಮ್ಗ COPD ಸಮಸ್ಯೆ ಅಂದ್ರ ಕ್ರಾನಿಕ್ ಆಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸಾರ್ಡರ್ ಐತಂದ್ರ, ನೋಡ್ರಿ ಈ ಸಮಸ್ಯೆ ಯಾರಿಗಾಗುತ್ತಂದ್ರ ಯಾರು ಬಹಳ ಜಾಸ್ತಿ ಬೀಡಿ ಹೊಡಿತಾರ, ಸಿಗರೇಟ್ ಹೊಡಿತಾರ, ಅವ್ರಿಗೆ ಇದು ಬಹಳ ಆಗ್ತೈತ್ರಿ. ಮತ್ತೆ ಅಸ್ಥಮೆಟಿಕ್ ಪೇಷಂಟ್ ಯಾರಿಗೆ ಅಸ್ತಮಾ ಅಟ್ಯಾಕ್ ಪದೇ ಪದೇ ಆಗ್ತಿರ್ತೈತಿ ನೋಡ್ರಿ, ಅದನ್ನ ಕಡಿಮೆ ಮಾಡ್ಲಿಕ್ಕೆ ಇದು ಬೆಸ್ಟ್ ಔಷಧಿ. ಇದನ್ನ ನೀವು ರೆಗ್ಯುಲರ್ಲಿ ಯೂಸ್ ಮಾಡಕ್ ಅಂತಂದ್ರೆ ನಿಮ್ಗೆ ಅಸ್ತಮೆಟಿಕ್ ಅಟ್ಯಾಕ್ ಪ್ರತಿ ಸರಿ ಜಾಸ್ತಿ ಬರ್ತಿರ್ತಾವ ನೋಡ್ರಿ, ಅದು ಪ್ರಮಾಣ ಕಡಿಮೆ ಆಗ್ತಾ ಹೋಗ್ತೈತ್ರಿ. ಮತ್ತ ವಾಸ ಅವಲೇಹ ಏನ್ ಮಾಡುತ್ತಪ್ಪ ಅಂದ್ರ, ಯಾರಿಗೆ ಕೆಮ್ಮಿದ್ರ ಕಫ ಬರ್ತಿರಂಗಿಲ್ಲ, ಸ್ಫುಟಮ್ ಬರ್ತಿರಂಗಿಲ್ಲ, ಅದನ್ನ ಆಚೆ ತೆಗಿಲಿಕ್ಕೆ ಕೆಲಸ ಮಾಡ್ಕೊಡ್ತೈತಿ. ಯಾಕಂದ್ರೆ ಇದು ಬ್ರಾಂಕೋ ಡೈಲೇಟರ್ ಹೆಂಗ್ ಕೆಲಸ ಮಾಡುತ್ತೆ, ಏನ್ ಮಾಡುತ್ತಪ್ಪ ಅಂದ್ರೆ ನಿಮ್ ಎದಿ ಒಳಗ ಟ್ಯೂಬ್ಸ್ ಒಳಗ ಬಾವು ಬಂದ್ಬಿಟ್ಟಿರ್ತೈತಿ. ಅದ್ರ ಸಂಬಂಧ ಕಫ ಆಚೆ ಬರಂಗಿಲ್ಲ. ಇದು ಏನ್ ಮಾಡ್ತಪ್ಪ ಅಂದ್ರ ಅದನ್ನ ಟ್ಯೂಬ್ಸ್ ಒಳಗ್ ಬಾವ್ ಇರ್ತೈತಲ್ಲ, ಅದನ್ನ ಕಡಿಮೆ ಮಾಡ್ತೈತಿ. ಅದ್ರ ಸಂಬಂಧ ಉಸಿರಾಡಕ ಹಳವಾರ ಆಗ್ತೈತಿ, ಮತ್ತೆ ಕಫ ಆಚೆ ಬರ್ತೈತ್ರಿ. ಮತ್ತೆ ಇದು ನಿಮ್ಮ ಲೊದಡಿ ಫ್ಲೇಮ್ ತೆಗಿಲಿಕ್ಕೆ ಕೆಲಸ ಮಾಡ್ತೈತಿ. ನಿಮ್ ಮೂಗು ಬಂದ್ ಆಗ್ಯಾವ ಅಂದ್ರ ಅದನ್ನ ನಸಲ್ ಬ್ಲಾಕೇಜ್ ಓಪನ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತೈತಿ. ಇಲ್ಲ ನಿಮ್ಗ ಸೈನಸೈಟಿಸ್ ಸಮಸ್ಯೆ ಐತಂದ್ರ, ಸೈನಸೈಟಿಸ್ ನಾಗ ಏನಾಗುತ್ತೆ ಅಂದ್ರೆ ನಿಮ್ ಮೂಗ್ ಒಳಗ ಸ್ವೆಲ್ಲಿಂಗ್ ಬಂದು ನಿಮ್ ಉಸಿರಾಡಕ್ ಕಷ್ಟ ಆಗುತ್ತೆ. ಇದ್ರಾಗ ವಿಪರೀತ ತಲೆನೋವು ಆಗೋದು, ಮತ್ತೆ ನಿಮ್ಗ ಲೈಟ್ ಆಗಿ ಫೀವರ್ ಇರ್ತೈತ್ರಿ, ಅದನ್ನ ಕೂಡ ಗುಣಪಡಿಸ್ಲಿಕ್ಕೆ ಕೆಲಸ ಮಾಡ್ಕೊಡ್ತೈತಿ. ಮತ್ತ ವಾಸ ಅವಲೇಹ ಏನ್ ಮಾಡತ್ತಪ್ಪ ಅಂದ್ರೆ ನಿಮ್ ಹಾರ್ಟ್ ಫಂಕ್ಷನ್ಸ್ ಏನ್ ಇರ್ತೈತಿ ನೋಡ್ರಿ, ಅದನ್ನ ಮೇಂಟೈನ್ ಮಾಡ್ಲಿಕ್ಕೆ ಕೆಲಸ ಮಾಡ್ತೈತಿ. ಮತ್ತ ನಿಮ್ದು ಎದೆಯಾಗ ಲಂಗ್ಸ್ ನಾಗ ಯಾವ್ದೇ ರೀತಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗೈತಂದ್ರ, ವೈರಲ್ ಇನ್ಫೆಕ್ಷನ್ ಆಗೈತಂದ್ರ ಅದನ್ನ ಗುಣಪಡಿಸ್ಲಿಕ್ಕೆ ಹೆಲ್ಪ್ ಮಾಡ್ಕೊಡ್ತೈತ್ರಿ. ಮತ್ತೆ ಇದು ಒಂದು ಆಂಟಿ ಆಕ್ಸಿಡೆಂಟ್ ಹಂಗೆ ಕೆಲಸ ಮಾಡುತ್ತೆ. ಅಂದ್ರೆ ನಿಮ್ಮ ಶರೀರಲಿಂತ್ರ ಹ್ಯಾರ್ಮ್ಫುಲ್ ಕೆಮಿಕಲ್ಸ್ ಏನಿರ್ತಾವ ಅದನ್ನ ಆಚೆ ತೆಗಿಲಿಕ್ಕೆ ಕೆಲಸ ಮಾಡ್ಕೊಡ್ತೈತಿ. ಮತ್ತೆ ನಿಮ್ಗೆ ಹುಣ್ಣಾಗಿರ್ತಾವ ನೋಡ್ರಿ, ಅಲ್ಸರ್ಸ್ ಆಗಿರ್ತಾವಲ್ಲ, ಅದನ್ನ ಕೂಡ ಗುಣ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ಕೊಡ್ತೈತಿ. ಅಂದ್ರೆ ನಿಮ್ ಹೊಟ್ಟೆಗೆ ಹುಣ್ಣಾಗಿರ್ತಾವ, ನಿಮ್ ಡಿಯೋಡರ್ನಲ್ ವಾಲ್ನ ಹುಣ್ಣಾಗಿರ್ತಾವಲ್ಲ, ಅಲ್ಸರ್ಸ್ ಆಗಿರ್ತಾವ, ಅದನ್ನ ಗುಣ ಮಾಡ್ಲಿಕ್ಕೆ ಇದು ಕೆಲ್ಸಕ್ಕೆ ಬರ್ತೈತ್ರಿ. ಬನ್ನಿ ಈಗ ಚರ್ಚೆ ಮಾಡೋಣ ಇದ್ರ ಡೋಸೇಜ್ ಬಗ್ಗೆ. ಡಾಕ್ಟರ್ ನಿಮ್ಗೆ ಯಾವ ಪ್ರಮಾಣದಾಗ ತಗೊಳಕ್ ಹೇಳ್ತಾರ ಅದ್ರ ಬಗ್ಗೆ ಹೇಳ್ಕೊಡ್ತೀನಿ ನೋಡ್ರಿ. ಇಲ್ಲೇ ನಾನು ಅಡಲ್ಟ್ ಡೋಸೇಜ್ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ.
ಯಾರು ವಯಸ್ಸು 18ಕ್ಕಿಂತ ಜಾಸ್ತಿ ಐತ್ರಿ, ಅವ್ರ ಪುರುಷರಾಗಿರ್ಬೋದು ಮಹಿಳೆಯರಾಗಿರ್ಬೋದು. ಸೊ ನೋಡ್ರಿ, ವಾಸ ಅವಲೇಹ ಇದು ಒಂದು ಪೇಸ್ಟ್, ಒಂದು ಸೆಮಿ ಸಾಲಿಡ್ ಫಾರ್ಮುಲೇಷನ್ ಇರ್ತೈತ್ರಿ. ಇದನ್ನ ನೀವು 2.5 5 ಗ್ರಾಮ್ 2.5 ಹಿಡ್ಕೊಂಡು 5 ಗ್ರಾಮ್ ಮಟ ಇಲ್ಲ 1 ಚಮಚೆ ಬೆಳಿಗ್ಗೆ 1 ಚಮಚೆ ರಾತ್ರಿ ಸೇವನೆ ಮಾಡಬಹುದು. ಇದನ್ನ ಊಟ ಆದ ನಂತರನೇ ಸೇವನೆ ಮಾಡಬೇಕು. ಮತ್ತು ಬಹಳ ಬಹಳ ಬೇರೆ ಬೇರೆ ತರೀಕಲ್ಲಿ ನೀವು ಇದನ್ನ ಯೂಸ್ ಮಾಡಬಹುದು. ಅದನ್ನ ನಿಮ್ಗೆ ಒಂದೊಂದು ಹೇಳ್ಕೊಡ್ತೀನಿ ನೋಡ್ರಿ. 1 ಚಮಚೆ ವಾಸ ಅವಲೇಹ ಅದನ್ನ ನೀವು 1 ಚಮಚೆ ಜೇನು ತುಪ್ಪದ ಜೊತೆ ಚೆನ್ನಾಗಿ ಕಾಲಿಸ್ಕೊಂಡು ಅದನ್ನ ನೆಕ್ಕಬಹುದ್ರಿ. ಬೆಳಿಗ್ಗೆ 1 ಟೈಮು ರಾತ್ರಿ 1 ಟೈಮು ಊಟ ಆದ ನಂತರ ತಗೋಬಹುದು. ಮತ್ತೆ ಇಲ್ಲ ಅಂದ್ರೆ ನೀವು 1 ಚಮಚೆ ವಾಸ ಅವಲೇಹನ್ನ 1 ಗ್ಲಾಸ್ ಉಗುರು ಬೆಚ್ಚ ನೀರೊಳಗೆ ಚಂದಾಗ ಮಿಕ್ಸ್ ಮಾಡಿಕೊಂಡು ಬೆಳಿಗ್ಗೆ 1 ಹೊತ್ತು ರಾತ್ರಿ 1 ಹೊತ್ತು ಊಟ ಆದ ನಂತರ ಸೇವನೆ ಮಾಡಬಹುದು. ಇಲ್ಲ ನೀವು 1 ಚಮಚೆ ವಾಸ ಅವಲೇಹನ್ನ 1 ಗ್ಲಾಸ್ ಹಾಲು ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೆಳಿಗ್ಗೆ 1 ಹೊತ್ತು ರಾತ್ರಿ 1 ಹೊತ್ತು ಊಟ ಆದ ನಂತರ ಸೇವನೆ ಮಾಡಬಹುದು. ಈಗ ಚರ್ಚೆ ಮಾಡೋಣ ಎಷ್ಟು ದಿನದ ಮಟ್ಟ ನೀವು ಇದ್ರ ಸೇವನೆ ಮಾಡಬಹುದು ಅಂದ್ರೆ, ಅದು ನೋಡ್ರಿ ನಿಮ್ ಟ್ರೀಟಿಂಗ್ ಡಾಕ್ಟರ್ ಯಾವಾಗ ನಿಮ್ಗೆ ಕ್ಲಿನಿಕಲಿ ಎಕ್ಸಾಮಿನ್ ಮಾಡ್ತಾರ, ನಿಮ್ ಬ್ಲಡ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ನೋಡ್ತಾರ, ನಿಮ್ ಎಕ್ಸ್ರೇ ರಿಪೋರ್ಟ್ ನೋಡ್ತಾರ. ಅದನ್ನ ನೋಡಾದ್ಮೇಲೆ ನಿಮ್ ಟ್ರೀಟಿಂಗ್ ಡಾಕ್ಟರ್ ನಿಮ್ಗೆ ಎಷ್ಟು ದಿನ ತೊಗೊಳಕ್ ಹೇಳಕ್ ಕುಂತಾರ ಅಷ್ಟು ದಿನ ನೀವು ಇದ್ರ ಸೇವನೆ ಮಾಡಬಹುದು. ಬನ್ನಿ ಈಗ ಚರ್ಚೆ ಮಾಡೋಣ ಇದ್ರ ಸೈಡ್ ಎಫೆಕ್ಟ್ ಬಗ್ಗೆ. ಸೊ ನೋಡ್ರಿ, ನೀವು ವಾಸ ಅವಲೇಹ ತೊಗೊಳ ಅಂತೀರ ಅಂದ್ರೆ ನಿಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ, ಅದಕ್ಕೆ ನೋ ಸೈಡ್ ಎಫೆಕ್ಟ್. ಈಗ ಚರ್ಚೆ ಮಾಡೋಣ ಇದ್ರ ಕಾಂಟ್ರಾ ಇಂಡಿಕೇಶನ್ ಬಗ್ಗೆ. ಅಂದ್ರೆ ಯಾರು ಇದ್ರ ಸೇವನೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ಒಂದೇದ್ ನೋಡ್ರಿ, ಪ್ರೆಗ್ನೆಂಟ್ ಲೇಡೀಸ್ ಗರ್ಭವತಿ ಮಹಿಳೆಯವರು ಇದನ್ನ ತೊಗೊಳಕ್ ಹೋಗ್ಬಾರ್ದು. ಯಾಕಂದ್ರೆ ಇದ್ರೊಳಗೆ ಪಿಪ್ಲಿ ಅಂತ ಒಂದು ಕಂಟೆಂಟ್ ಇರ್ತೈತಿ, ಅದು ಕಾಂಟ್ರಾಸೆಪ್ಟಿವ್ ತರ ಕೆಲಸ ಮಾಡತ್ರಿ. ಅದಕ್ಕೆ ಇದನ್ನ ತೊಗೊಳಕ್ ಹೋಗ್ಬಾರ್ದು. ಮತ್ತೆ ಡಯಾಬಿಟಿಕ್ ಪೇಷಂಟ್ ಯಾರಿಗೆ ಸಕ್ಕರೆ ಕಾಯಿಲೆ ಇದೆ ಅವ್ರು ಇದನ್ನ ಡಾಕ್ಟರ್ ಗೈಡೆನ್ಸ್ ನಾಗ ಯೂಸ್ ಮಾಡಬಹುದು. ಯಾಕಂದ್ರ ಇದ್ರ ಒಳಗ ಜೇನು ತುಪ್ಪ ಮತ್ತೆ ಸಕ್ಕರೆ ಹಾಕಿರ್ತಾರೆ. ಅದ್ರ ಸಂಬಂಧ ಡಾಕ್ಟರ್ ನಿಮ್ಗೆ ಹೇಳಕ್ ಕುಂತಾರ ತೊಗೊಳಕಂದ್ರೆ ನೀವು ತಗೋಬಹುದು. ಈಗ ಚರ್ಚೆ ಮಾಡೋಣ ಇದ್ರದ್ದು ಮೂಲ್ಯದ ಬಗ್ಗೆ. ಇದು ನೋಡ್ರಿ, ನಿಮ್ಗೆ 180 ರೂಪಾಯಿ 180 ರುಪೀಸಿಗೆ 250 ಗ್ರಾಮ್ ಡಾಬರ್ ಕಂಪನಿದು ವಾಸ ಅವಲೇಹ ಸಿಗ್ತೈತ್ರಿ. ನಾನ್ ನಿಮ್ಗೆ ಮೊದ್ಲು ಹೇಳ್ದಂಗ ಇದು ಒಂದು ಕ್ಲಾಸಿಕಲ್ ಆಯುರ್ವೇದಿಕ್ ಮೆಡಿಸಿನ್. ಬಹಳಷ್ಟು ಆಯುರ್ವೇದಿಕ್ ಫಾರ್ಮಾಸ್ಯೂಟಿಕಲ್ ಕಂಪನಿ ಅವ್ರು ಇದನ್ನ ರೆಡಿ ಮಾಡ್ತಾರ್ರಿ. ನೀವು ಯಾವುದೇ ಕಂಪನಿ ತಗೋಬಹುದು, ಎಲ್ಲದ್ರಾಗೂ ಸೇಮ್ ಇಂಗ್ರೀಡಿಯೆಂಟ್ಸ್ ಇರ್ತಾವ, ಸೇಮ್ ಆಕ್ಷನ್ ಇರ್ತೈತಿ. ಆದ್ರ ಕಂಪ್ನಿ ವ್ಯತ್ಯಾಸ ಆದ್ರೆ ಇದ್ರ ರೇಟ್ ಜಾಸ್ತಿ ಕೂಡ ಆಗ್ಬಹುದು, ಕಡಿಮೆ ಕೂಡ ಆಗ್ಬಹುದು. ಈಗ ಮಾತಾಡೋಣ ಇದ್ರದ್ದು ಅವೈಲೇಬಿಲಿಟಿ ಬಗ್ಗೆ. ನೋಡ್ರಿ, ನಿಮ್ ಕಡೆ ನಿಮ್ ಡಾಕ್ಟರ್ ಬರೆದಂತ ಪ್ರಿಸ್ಕ್ರಿಪ್ಷನ್ ಇತ್ತಂದ್ರ ನಿಮ್ ಹತ್ರ ಇರೋ ಆಯುರ್ವೇದಿಕ್ ಮೆಡಿಕಲ್ ಸ್ಟೋರ್ ಇಲ್ಲ ಯಾವ್ದಾದ್ರು ಆಯುರ್ವೇದಿಕ್ ಫಾರ್ಮಸಿ ಇದ್ದಾಗ ಬಹಳ ಸುಲಭ ರೀತಿ ಅಂತ ನೀವು ಇದನ್ನ ಖರೀದಿ ಮಾಡಬಹುದು ಅನ್ಕೊಂತೀನಿ. ಈ ವಿಡಿಯೋದಾಗ ವಾಸ ಅವಲೇಹ ಬಗ್ಗೆ ನಾ ಏನ್ ಮಾಹಿತಿ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡಿದೀನಿ ಎಲ್ಲ ನಿಮ್ಗೆ ಬಹಳ ಒಳ್ಳೆ ರೀತಿ ಅಂತ ಅರ್ಥ ಆಗಿರ್ಬೇಕು. ನೀವು ಮುಂದ್ ಕೂಡ ಇದೇ ರೀತಿ ಮೆಡಿಕಲ್ ವಿಡಿಯೋಸ್ ನೋಡ್ಬೇಕಂದ್ರೆ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬಾಜುದಾಗ ಕೆಂಪನ್ ಬಟನ್ ಕಾಣುವಂತ ನೋಡ್ರಿ, ಅದನ್ನ ಪ್ರೆಸ್ ಮಾಡಿಬಿಡ್ರಿ. ಅದನ್ನ ಪ್ರೆಸ್ ಮಾಡಿದ್ರೆ ಮುಂದೆ ಹಾಕೋ ಎಲ್ಲ ವಿಡಿಯೋ ನಿಮ್ಗೆ ಬೇಗ ತಲುಪ್ತಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಬಟನ್ ನ ಪ್ರೆಸ್ ಮಾಡಿ. ಮತ್ತೆ ಈ ವಿಡಿಯೋ ಆದಷ್ಟು ನಿಮ್ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇಲ್ಲ ಯಾರಿಗೆ ಈ ವಿಡಿಯೋ ಅವಶ್ಯಕತೆ ಇದೆ ಅವ್ರ ಜೊತೆಗೆ ನೀವು ಇದನ್ನ ಶೇರ್ ಮಾಡಬಹುದು. ವಿಡಿಯೋ ನೋಡಾದ್ಮೇಲೆ ಕೂಡ ನಿಮ್ಮ ಮನಸ್ಸಿನಾಗ ಏನಾರ ಡೌಟ್ ಇದ್ರೆ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಾ ಪ್ರತಿ ವಿಡಿಯೋದಲ್ಲಿ ಹೇಳ್ದಂಗ ಯಾವ್ದು ಮೆಡಿಸಿನ್ ಡಾಕ್ಟರ್ ಕನ್ಸಲ್ಟೇಷನ್ ಇರ್ಲಾರ್ದ ತಗೊಳಕ್ ಹೋಗ್ಬಿಡ್ರಿ. ಮೆಡಿಸಿನ್ ಯಾವಾಗ್ಲೂ ಡಾಕ್ಟರ್ ಸೂಪರ್ವಿಷನ್ ನಾಗ ತಗೋಬೇಕು. ಈ ವಿಡಿಯೋ ಇನ್ಫಾರ್ಮೇಶನ್ ಗೋಸ್ಕರ ಮಾಡಿದೀನಿ. ಸಿಗೋಣ ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋದಾಗ ಒಂದು ಹೊಸ ವಿಷಯ ಜೊತೆಗೆ. ಟಿಲ್ ದೆನ್ ಟೇಕ್ ಕೇರ್. ಧನ್ಯವಾದಗಳು.